ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ TVS ಸ್ಟಾರ್ ಸ್ಪೋರ್ಟ್ ಮತ್ತೊಂದು ಅತಿ ಹೆಚ್ಚು ಮೈಲೇಜ್ ಕೊಡುವ ಬೈಕ್ನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ತಲುಪ್ತವೆ. TVS ಸ್ಟಾರ್ ಸ್ಪೋರ್ಟ್ ಈ ಒಂದು ಬೈಕ್ ಏನಿರುತ್ತೆ ಅತಿ ಹೆಚ್ಚು ಮೈಲೇಜನ್ನು ಕೊಡುವಂಥ ಬೈಕ್ ಇದಾಗಿರುತ್ತೆ. TVS ಕಂಪನಿಯಲ್ಲಿ ಅತಿ ಹೆಚ್ಚು ಮೈಲೇಜ್ ಕೊಡೋದು ಅಂತಂದರೆ ಈ ಒಂದು ಬೈಕ್ನಿಂದನೇ ಪ್ರಾರಂಭ ಆಗೋದು ಅಂತ ಹೇಳ್ಬೋದು. 75ರಿಂದ 80 ಕಿಲೋಮೀಟರ್ ಮೈಲೇಜ್ನ ಈ ಒಂದು ಬೈಕಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಬೈಕ್ ಸಹ ಅಷ್ಟೇ, ನೋಡೋದಕ್ಕೆ ಸ್ವಲ್ಪ ಚಿಕ್ಕದಾಗಿ, ಸ್ವಲ್ಪ ಸಣ್ಣದಾಗಿ, ಲೈಟ್ ವೇಟೆಡ್ ಬೈಕ್ ಅಂತ ಅನಿಸುತ್ತೆ ನೋಡಿದ ತಕ್ಷಣ. ಹಾಗಾಗಿ ಈ ಒಂದು ಬೈಕ್ ಏನಿರುತ್ತೆ ಅತಿ ಹೆಚ್ಚು ಮೈಲೇಜನ್ನು ನಮಗೆ ಕೊಡುತ್ತೆ. ಈ ಬೈಕ್ ನಮಗೆ ಎರಡು ವೇರಿಯಂಟ್ನಲ್ಲಿ ಸಿಗ್ತಾ ಇರುತ್ತೆ, ಸೆಲ್ಫ್ ಸ್ಟಾರ್ಟ್ ಮತ್ತು ಕಿಕ್ ಸ್ಟಾರ್ಟ್. ಈ ರೀತಿಯಾದ ಎರಡು ವೇರಿಯಂಟ್ನಲ್ಲಿ ಈ ಬೈಕ್ ನಮಗೆ ಸಿಗ್ತಾ ಇರುತ್ತೆ. ಅಕಸ್ಮಾತ್ ನೀವೇನಾದರೂ ಈ ಬೈಕ್ನ ತೊಗೊಳ್ಳೋ ಪ್ಲ್ಯಾನ್ ಮಾಡಿದ್ರೆ ಕಿಕ್ ಸ್ಟಾರ್ಟ್ ವೇರಿಯಂಟ್ ಏನಿರುತ್ತೆ ಅದನ್ನು ತೊಗೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ಜಾಸ್ತಿ ದುಡ್ಡಾದರೂ ಪರವಾಗಿಲ್ಲ, ಸೆಲ್ಫ್ ಸ್ಟಾರ್ಟ್ ವೇರಿಯಂಟ್ ಬೈಕ್ನ ತೊಗೊಳ್ಳಿ. ಯಾಕೆಂತಂದರೆ ಸೆಲ್ಫ್ ಸ್ಟಾರ್ಟ್ ವೇರಿಯಂಟ್ನಲ್ಲಿ ಸೆಲ್ಫ್ ಸ್ಟಾರ್ಟ್ ಕೂಡ ಇರುತ್ತೆ, ಕಿಕ್ ಸ್ಟಾರ್ಟ್ ಕೂಡ ಇರುತ್ತೆ. ಇನ್ನು ಈ ಬೈಕ್ ನಮಗೆ 7 ಕಲರ್ನಲ್ಲಿ ಸಿಗ್ತಾ ಇರುತ್ತೆ. ಬ್ಲ್ಯಾಕ್ ಬ್ಲೂ, ಬ್ಲ್ಯಾಕ್ ರೆಡ್, ಗ್ರೇ, ರೆಡ್, ವೈಟ್ ಪರ್ಪಲ್, ವೈಟ್ ರೆಡ್ ಹಾಗೂ ಬ್ಲ್ಯಾಕ್ ಗ್ರೀನ್. ಈ ರೀತಿಯಾದ 7 ಕಲರ್ನಲ್ಲಿ ಈ ಒಂದು ಬೈಕ್ ನಮಗೆ ಸಿಗ್ತಾ ಇರುತ್ತೆ. ಇನ್ನು ಈ ಬೈಕಿನ ಇಂಜಿನ್ನ ನಾವು ನೋಡೋದಾದರೆ 109.7 cc ಸಿಂಗಲ್ ಸಿಲಿಂಡರ್ ಆಗಿರುತ್ತೆ. ಏರ್ ಕೂಲ್ಡ್ 4 ಸ್ಟ್ರೋಕ್ 2 ವ್ಯಾಲ್ವ್ FI ಇಂಜಿನ್ ಆಗಿದ್ದು 8.18 bhp 7350 RPMನಲ್ಲಿ ಹಾಗೂ 8.7 ನ್ಯೂಟನ್ ಮೀಟರ್ ಟಾರ್ಕ್ 4500 RPMನಲ್ಲಿ ಓಡ್ತಾ ಇರುತ್ತೆ. ಈ ಒಂದು ಬೈಕ್ನಲ್ಲಿ 4 ಗೆರೆಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಈ ಒಂದು ಬೈಕ್ನ ಕೆಪಾಸಿಟಿ ಏನಂತಂದರೆ ಸಿಟಿಯಲ್ಲಿ ನೀವು ಆರಾಮಾಗಿ ಈ ಒಂದು ಬೈಕ್ನಲ್ಲಿ ಚಾಲನೆ ಮಾಡ್ಬೋದು. ಹಾಗೂ ದೂರಿಗೆ ಈ ಒಂದು ಬೈಕ್ನಲ್ಲಿ ಪಯಣ ಮಾಡಬೇಕು ಅಂತಂದರೆ ನಿಮಗೆ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ದಿನಕ್ಕೆ 100ರಿಂದ 150 ಕಿಲೋಮೀಟರ್ ಈ ಒಂದು ಬೈಕ್ನಲ್ಲಿ ತಿರುಗಾಡ್ಬೋದು, ಲಾಂಗ್ ಸ್ಟ್ರೆಚ್ ಹೋಗ್ಬೋದು. ಅದು ಬಿಟ್ಟು ಜಾಸ್ತಿ ದೂರ ಹೋಗ್ತೀನಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಏಕೆಂತಂದರೆ ಈ ಒಂದು ಬೈಕ್ ಮೈಲೇಜ್ ಪರ್ಪಸ್ ಬೈಕ್ ಆಗಿರುತ್ತೆ. ಮೈಲೇಜ್ ಪರ್ಪಸ್ ಬೈಕ್ಗಳಿಗೆ ಹೆಚ್ಚಿನ ಪವರನ್ನು ಕೊಡೋದಿಲ್ಲ, ಹೆಚ್ಚಿನ ಟಾರ್ಕನ್ನು ಕೊಡೋದಿಲ್ಲ. ಹೆಚ್ಚಿನ ಪವರ್ ಅಥವಾ ಟಾರ್ಕ್ ಇಲ್ಲ ಅಂತಂದರೆ ನಿಮಗೆ ಬೈಕ್ ಬೇಗ ಮುಂದಕ್ಕೆ ಹೋಗಲ್ಲ. ಮುಂದಕ್ಕೆ ಹೋಗದೇ ಇದ್ದರೆ ನಿಮಗೆ ಸ್ಟ್ರೆಸ್ ಆಗೋದಂತೂ ಗ್ಯಾರಂಟಿ. ಯಾಕೆಂದರೆ ಈ ಒಂದು ಬೈಕ್ನ ಸಸ್ಪೆನ್ಷನ್ಗಳು ಕೂಡ ಏನು ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಆಗಿರುತ್ತೆ. ಫ್ರಂಟ್ ರೇರ್ 5 ಸ್ಟೆಪ್ ಅಡ್ಜಸ್ಟಬಲ್ ಹೈಡ್ರಾಲಿಕ್ ಸಸ್ಪೆನ್ಷನ್ ಆಗಿರುತ್ತೆ. ಅದು ಬಿಟ್ಟು ಯಾವುದೇ ರೀತಿಯ ಮೋನೋಶಾಕ್ ಸಸ್ಪೆನ್ಷನ್, ಫ್ರಂಟ್ UST ಸಸ್ಪೆನ್ಷನ್ ಈ ರೀತಿಯಾದ ಬೇರೆ ಬೈಕ್ಗಳಿಗೆ ಕಂಪೇರ್ ಮಾಡೋಕ್ಕಾಗಲ್ಲ. ಈ ಒಂದು ಬೈಕ್ ಪಕ್ಕಾ ಸಿಟಿಯಲ್ಲಿ ಓಡಿಸೋದಕ್ಕೆ ಅಥವಾ ಹಳ್ಳಿಗಳಲ್ಲಿ ಓಡಿಸೋದಕ್ಕೆ ತುಂಬ ಸೂಕ್ತವಾದಂಥ ಬೈಕ್ ಇದಾಗಿರುತ್ತೆ. ಇನ್ನು ಈ ಒಂದು ಬೈಕ್ನ ಬ್ರೇಕ್ನ ವಿಚಾರಕ್ಕೆ ಬರೋದಾದರೆ ಫ್ರಂಟ್ 130 mm ಡ್ರಮ್ ಬ್ರೇಕ್ ಆಗಿರುತ್ತೆ. ರೇರ್ 110 mm ಡ್ರಮ್ ಬ್ರೇಕ್ ಆಗಿರುತ್ತೆ. ಇನ್ನು ಟೈರ್ನ ವಿಚಾರಕ್ಕೆ ಬರೋದಾದರೆ 17 ಇಂಚಿನ ಟೈರ್ ಆಗಿರುತ್ತೆ. ಫ್ರಂಟ್ ಮತ್ತು ರೇರ್ ಎರಡೂ ಕಡೆ 17 ಇಂಚಿನ ಟೈರ್ ಆಗಿರುತ್ತೆ. ಟ್ಯೂಬ್ ಟೈರ್ಗಳನ್ನ ಕಂಪ್ನಿಯಿಂದ ನಮಗೆ ಕೊಡ್ತಾ ಇರ್ತಾನೆ. ಟ್ಯೂಬ್ಲೆಸ್ ಟೈರ್ ಸ್ವಲ್ಪ ದುಬಾರಿ ಆದ ಕಾರಣ ಟ್ಯೂಬ್ ಟೈರ್ಗಳು ಸದ್ಯಕ್ಕೆ ಕಂಪ್ನಿಯಿಂದ ನಮಗೆ ಸಿಗ್ತಾ ಇರುತ್ತೆ. ಮುಂದೆ ಫ್ಯೂಚರಲ್ಲಿ ಹಾಕಿಸ್ಬೇಕು ಟೈರ್ನ ಅಂತಂದರೆ ಟ್ಯೂಬ್ಲೆಸ್ ಟೈರ್ಗಳನ್ನ ಹಾಕ್ಸ್ಕೋಬೋದು, ಯಾಕಂತಂದರೆ ಅಲಾಯ್ ವೀಲ್ಸ್ ಇರುತ್ತೆ. ಇನ್ನು ಈ ಬೈಕ್ನ ಸೀಟ್ನ ವಿಚಾರಕ್ಕೆ ಬರೋದಾದರೆ ಸಿಂಗಲ್ ಸೀಟ್ ಡಿಸೈನ್ ಆಗಿರುತ್ತೆ. ಪಿಲಿಯನ್ ಮತ್ತು ರೈಡರ್ ಇಬ್ಬರಿಗೆ ಈ ಒಂದು ಬೈಕ್ನ ಸೀಟ್ ತುಂಬ ಅನುಕೂಲಕರವಾಗಿರುತ್ತೆ. ಇಬ್ಬರು ಮಾತ್ರ ಬೈಕ್ನಲ್ಲಿ ಕುತ್ಕೊಳ್ಬೇಕಾಗಿರೋದು. 3-4 ಕೂತ್ಕೊಂಡ್ರೆ ಬೈಕ್ ಅನ್ಸ್ಕೊಳ್ಳಲ್ಲ, ಅದು ಬೇರೆಯೇ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಫೈನ್ ಹಾಕ್ತಾರೆ, ದಂಡ ಹಾಕ್ತಾರೆ. ಇಬ್ಬರೇ ಕೂತ್ಕೊಳ್ಳಿ, ಜಾಸ್ತಿ ಜನ ಬೇಡ ಬೈಕ್ನಲ್ಲಿ. ಇನ್ನು ಈ ಒಂದು ಬೈಕ್ನ ಸೀಟ್ ಹೈಟ್ ಏನಿರುತ್ತೆ ಅದನ್ನು ಕಂಪನಿಯ ಅಫಿಷಿಯಲ್ ವೆಬ್ಸೈಟ್ನಲ್ಲೇ ಮೆನ್ಷನ್ ಮಾಡಿರೋದಿಲ್ಲ. 790 mm ಇಂದ 795 mm ಅಂತ ಊಹಿಸ್ಬೋದು. 5 ಅಡಿಯಿಂದ 5.78 ಈ ರೀತಿಯ ವ್ಯಕ್ತಿಗಳಿಗೆ ಈ ಒಂದು ಬೈಕ್ ಸೂಕ್ತ ಆಗುತ್ತೆ. ಇನ್ನು ಈ ಬೈಕ್ನ ಗ್ರೌಂಡ್ ಕ್ಲಿಯರೆನ್ಸ್ನ ನಾವು ನೋಡೋದಾದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ 175 mm ಇರುತ್ತೆ. ಯಾವುದೇ ಹಂಪ್ಸ್ ಬಂದರೂ ಏನೂ ತೊಂದರೆ ಇಲ್ಲ, ಆರಾಮಾಗಿ ನೀವು ಗಾಡಿನ ಹಂಪ್ಸ್ ಮೇಲೂ ಬಿಡ್ಬೋದಾಗಿರುತ್ತೆ. ಅಂದರೆ ಸ್ಲೋ ಹೋಗಬೇಕಾಗುತ್ತೆ ಅಷ್ಟೇ. ಇನ್ನು ಈ ಒಂದು ಬೈಕ್ನ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿಯನ್ನು ನಾವು ನೋಡೋದಾದರೆ 10 ಲೀಟರ್ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಪ್ರತಿ ಲೀಟರ್ಗೆ 75ರಿಂದ 80 ಕಿಲೋಮೀಟರ್ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಪಕ್ಕಾ 75ರಿಂದ 80 ಕೊಡುತ್ತೆ ನೀವು ರ್ಯಾಶ್ ಆಗಿ ಈ ಒಂದು ಬೈಕ್ನ ರೈಡ್ ಮಾಡದೇ ಇದ್ದರೆ. ಇನ್ನು ಈ ಒಂದು ಬೈಕ್ನ ತೂಕವನ್ನು ನಾವು ನೋಡೋದಾದರೆ 110 kg ಕಾರ್ಬೊರೇಟ್ನ ಈ ಒಂದು ಬೈಕ್ ಹೊಂದಿರುತ್ತೆ. 85ರಿಂದ 90 ತನಕ ಟಾಪ್ ಸ್ಪೀಡ್ ರೀಚ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಬೈಕ್ನಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ನ ನಾವು ನೋಡೋದಾದರೆ ನಾರ್ಮಲ್ ಆಗಿ ಅನಲಾಗ್ ಸಿಸ್ಟಮ್ನಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ. ಸ್ಪೀಡೋಮೀಟರ್ ಹಾಗೂ ಫ್ಯೂಲ್ ಗೇಜ್ ಇವೆಲ್ಲವೂ ಕೂಡ ಅನಲಾಗ್ ಸಿಸ್ಟಮ್ನಲ್ಲಿ ನಮಗೆ ಸಿಗುತ್ತೆ. ಇನ್ನು ಈ ಒಂದು ಬೈಕ್ನ ಲೈಟ್ನ ವಿಚಾರಕ್ಕೆ ಬರೋದಾದರೆ 12V 4Ah ಕೆಪಾಸಿಟಿಯ ಬ್ಯಾಟ್ರಿ ನಮಗೆ ಸಿಗ್ತಾ ಇರುತ್ತೆ. ಹೆಡ್ಲೈಟ್ ಆಲೋಜನ್ ವಿತ್ LED DRL ಆಗಿರುತ್ತೆ. ಟೇಲ್ ಲೈಟ್ ಬಲ್ಪ್ ಆಗಿರುತ್ತೆ. ಇಂಡಿಕೇಟರ್ಗಳು ಕೂಡ ಬಲ್ಪ್ ಆಗಿರುತ್ತೆ. TVS ಸ್ಟಾರ್ ಸ್ಪೋರ್ಟ್ ಈ ಒಂದು ಬೈಕ್ ನಮಗೆ ಎಷ್ಟು ಬೆಲೆಯಲ್ಲಿ ಸಿಗ್ತಾ ಇದೆ ಅಂತ ನಾವು ನೋಡೋದಾದರೆ ಈ ಒಂದು ಬೈಕ್ 2 ವೇರಿಯಂಟಲ್ಲಿ ಸಿಗ್ತಾ ಇದೆ ಅಂತ ಹೇಳಿದ್ದೀನಿ. 56,000ದಿಂದ ಬೆಲೆ ಪ್ರಾರಂಭ ಆದರೆ 62,950 ತನಕ
ಈ ಒಂದು ಬೈಕ್ನ ಎಕ್ಸ್ ಶೋರೂಮ್ ಪ್ರೈಸ್ ಇರುತ್ತೆ. ಆನ್ ರೋಡ್ ಪ್ರೈಸ್ 75,000ದಿಂದ 80,000 ಆಗುತ್ತೆ. ಇದಾಗಿತ್ತು ಟಿ ವಿ ಎಸ್ ಸ್ಟಾರ್ ಸ್ಪೋರ್ಟ್ ಈ ಒಂದು ಬೈಕ್ನ ಬಗ್ಗೆ ಮಾಹಿತಿ. ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.